ಮಳೆ ಯೋಸಿನಿಂದ ಒಂದು ಇಪ್ಪತ್ತು ದಿನದಿಂದ ಬತ್ತನೇ ಐತೆ ಬಿಡಂಗೇ ಇಲ್ಲ ಕೆರೆ ಕಟ್ಟೆಗಳೆಲ್ಲ ತುಂಬಿ ಕೋಳಿ ಬಿದ್ದಾವೆ ಏನು ಮಾಡೋದು ಇಪ್ಪತ್ತು ದಿವ್ಸದಿಂದ ಬತ್ತಾಯ್ತಲ್ಲ ಮಳೆ ಟೊಮೊಟೊ ಪೈರು ಹಾಕಿದ್ವಿ ಫ್ರೆಂಡ್ಸ್ ನಾಕೇ ಇದಿಲ್ಲ ಮಳೆಗೆ ಎಲ್ಲ ಹಂಗೇನೆ ಮೊಟ್ಟಕ್ಕೆ ಮೊಟಕಾಗಿ ರೋಗ ಬಂದೈತೆ ಈಗ ಅವನ ಹಾಕಿ ತಾಕಿ ಬೇರೆ ಗಿಡ ಹಾಕಬೇಕು ಯಾಕಂದರೆ ರೋಗ ಬಂದೈತೆ ಅದಕ್ಕೊಂದು ಅರವತ್ತು ಎಪ್ಪತ್ತು ಸಾವಿರ ಖರ್ಚಿಗೆ ಹಾಕಿದೀವಿ ಫ್ರೆಂಡ್ಸ್ ಏನು ಮಾಡೋದು ಮಳೆಗೆಲ್ಲ ಎಲ್ಲ ರೋಗ ಬಂದು ಪೈರತೋಗೈತೆ ಅವನ್ ಕಿತ್ತು ಬೇರೆ ಹಾಕಿದ್ರೇನೆ ಟೊಮಾಟೋ ಗಿಡ ಬರೋದು ಬಿಟ್ಟರು ಏನ್ ಮಾಡಿದ್ರು ಎಲ್ಲ ಬರೀಲ ಲಾಸೆ ಈ ಮಳೆಯಾಗೆ ಆಗಿಂದ ರೂಮ್ ಸೇರ್ಕೊಂಡು ಏನ್ ಮಾಡ್ತಾವಳ ಮುದ್ದಿನ ಸೊಸೆ ಹೊರಗೆ ಬರಂಗಿಲ್ಲ ಆ ಏನ್ ಮಾಡ್ತಿದೀಯೆ ಸುಮಾ ಸುಮಾ ಬಂದೇ ಇರತ್ತೆ ಯಾಕಂ ಒಡ್ಕೊಂತಿದಿಯಾ ಅವಾಗಿಂದ ಒಟ ಅನ್ಕೊಂಡು ನಾನು ಎಲ್ಲ ಹೊರಗೆ ಹೋಗ್ತಾ ಇದೀನಿ ರೆಡಿ ಆಗ್ತಾ ಇದೀನಿ ಬಂದ್ ಹೇಳ್ತೀನಿ ರೀ ಎಲ್ಲ ಹೋಗ್ತೀನಿ ಅಂತ ಇಲ್ಲಿಗೆ ಪ್ರಾಣ ಸಂಕಟ ಅಂತೆ ರೈತರು ಪಾಡಿ ಹಿಂಗ ಆಯ್ತಲ್ಲಪ್ಪ ಅಂತ ನಾನು ಯೋಚನೆ ಮಾಡ್ತಿದ್ರೆ ಎಲ್ಗೋ ರೆಡಿ ಆಗ್ತಾಳಂತೆ ಮಳೆ ಮಳೆಯಾಗಿ ಅದು ಎಲ್ಲಿಗೆ ಹೋಗ್ತಾಳ ಮಳೆಯಾಗಿ ಏನ್ ಕತೆ ಬರ್ಲಿ ನೋಡೋಣ ಅದ ಎಲ್ಲಿಗೆ ಹೋಗ್ತಾಳ ಅಂತ ಕೇಳ್ತಾಳೆ ಇದೇನೇ ಸುಮ್ಮ ನೀನ್ ಅವತಾರ ಹಿಂಗ್ ರೆಡಿ ಆಗಿದ್ಯಾ ಎಲ್ಲಿಗೆ ಹೋಗ್ತೀಯಾ ಅತ್ತೆ ಇವತ್ತು ಕಿಟ್ಟಿ ಪಾಟಿ ಇದೆಯತ್ತೆ ಅದಕ್ಕೆ ನಾನು ಕಿಟ್ಟಿ ಪಾಟಿಗೆ ಹೋಗ್ತಾ ಇದ್ದೀನಿ ನಾನು ಏನ್ ಕಾಣಿಸ್ತಾ ಇದ್ದೀನತ್ತೆ ಅಯ್ಯೋ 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 ನಿಂಗೇನ್ ಬಂದಿತ್ತೆ ಮೂದೇವಿ ಓದ್ಕೊಂಡೋಗ ರೋಗ ಕರ್ಕೊಂಡು ಕಿಟ್ಟಿ ಪಾರ್ಟಿಗೆ ಹೋಗ್ತೀಯೇನೆ ನಾಲ್ಕು ನೋಡಿದ್ರೆ ಏನ್ ಅನ್ಕೊಳ್ಳಲ್ವೇ ಅತ್ತೆ ನನ್ನ ಡ್ರೆಸ್ ಏನಾಗಿದೆ ಚೆನ್ನಾಗೇ ಇದೆಯಲ್ಲ ಅತ್ತೆ ಹ್ಞೂ ಏನ್ ಚೆನ್ನಾಗೈತೆ ನೀನು ನಿನ್ ಡ್ರೆಸ್ ನಿನ್ ಡ್ರೆಸ್ ಉಟ್ಟು ನೋಡಿದ್ರೆ ಯಾರ ನನ್ನ ಆ ಅಯ್ಯೋ ಇಂಥ ಸೊಸೆ ಅಂದ್ರೆ ಹೌದೇನಪ್ಪ ನೋಡಪ್ಪ ಎಷ್ಟು ಒಳ್ಳೆ ನಡೆ ನುಡಿ ಐತೆ ಅಂತ ಹೇಳಿ ಅನ್ಕೋಬೇಕು ಅದು ಬಿಟ್ಟು ಇದು ಯಾತ ಮಣ್ಕಾಲ್ ಮೇಲೆ ಇರೋದ್ ನಾಕೊಂಡು ಅರ್ಧಂಬರ್ಧ ಕಾಣಿಸುತ್ತೆ ಎಂಥ ಡ್ರೆಸ್ ಹಾಕೊಂಡು ಹೋದ್ರೆ ಆ ಯಾರನ್ನ ಏನ್ ಅನ್ಕೊಂಡರು ನಿನಿಗೆ ಮದ್ವೆ ಆಗೈತಿ ಗೊತ್ತಾಗಲ್ವೇ ಇಂಟರ್ ಡ್ರೆಸ್ ಹಾಕಂತಿಯ ಅಷ್ಟೇ ಇದಕ್ಕೇನಾಗಿದೆ ಎಷ್ಟು ಚೆನ್ನಾಗಿದೆ ನಾನು ಸ್ಲಿಪ್ಪರ್ ನೋಡಿ ಐ ಇಲ್ಸ್ ಹಾಕೊಂಡು ಎಷ್ಟ್ ಚನ್ನಾಗಿದ್ದೀನಿ ನೀವು ನೋಡಿದ್ರೆ ಏನೇನೋ ಮಾತಾಡ್ತಿದೀರಲ್ಲ ಹ್ಮ್ ನಿನ್ ಡ್ರೆಸ್ ನಿನ್ ಮೆಟ್ಟು ನೋಡಿದ್ರೆ ಊರಾಗೆರ ನಾಯೆಲ್ಲ ಅಟ್ಟಿಕ್ಯಾಂಡ್ ಬರ್ತವೆ ಸುಮ್ಮನೆ ಏನೇನೋ ಹೇಳ್ಬೇಡಿ ನನ್ನ ಡ್ರೆಸ್ ಬಗ್ಗೆ ಎಲ್ಲ ಮಜೆಗಿಂತ ಮುಂಚೆ ನಾ ಎಲ್ಲಾ ಇದೇ ತರ ಡ್ರೆಸ್ ಹಾಕೊಂತಿದ್ದೆ ಆಗ ಯಾರು ಏನು ಅಂತಿರ್ಲಿಲ್ಲ ಈಗ ಕತೆ ನೀವು ನನ್ನ ಹಿಂಗ್ ಬೈತಾ ಇದೀರಾ ಮಜೆಗಿಂತ ಮುಂಚೆ ಹೆಂಗಿದ್ರು ತಮ್ಮಿ ಈಗ ಮದ್ವೆ ಆಗೈತೆ ನೀನ್ ಈಗ ನಿನ್ಗೆ ಒಂದು ಏಂತಿ ಅನ್ನೋ ಒಂದು ಸ್ಥಾನ ಐತಿ ಆ ಸ್ಥಾನ ಮಾನಕ್ಕೆ ಒಂದಿಟ್ಟು ಬೆಳೆ ಕೊಟ್ಟು ನಡ್ಕೋಬೇಕು ಈಗ ಇಂಥವ್ರಗಿ ಇಂಥ ಸೊಸೆ ಇಂತ ಮನೆ ಸೊಸೆ ಅಂತ ಹೇಳ್ತಾರೆ ನಾಲ್ ನೋಡಿದ್ರೆ ಏನ್ ಅನ್ಕೊಲಲ್ಲ ಹೇಳು ಮಜ್ಜೆಗಿಂತ ಮುಂಚೆ ನೀ ಹೆಂಗ್ ಬೇಕಾದ್ರೂ ಮದುವೆ ಆದ್ಮೇಲೆ ನಮ್ಮನೆ ಆಚಾರ ವಿಚಾರ ಪದ್ಧತಿಗಳು ಅಂತ ಇರ್ತವೆ ಅವನ್ನ ನೀನು ಸಂಪ್ರದಾಯಗಳನ್ನ ಪಾಲಿಸಬೇಕು ಬಿಟ್ಟು ಇದನ್ ಬಿಟ್ಟು ಊರನ್ನ ನಾಲ್ಕು ಮಂದಿ ನಿಂತ್ಕೊಂಡು ನೋಡಂಗೆ ಹಿಂಗ ಹೋಗ್ತಿದ್ಯಲ್ಲ ಇವನ್ನೆಲ್ಲ ಹಾಕೊಂಡು ಅತ್ತೆ ಅದೆಲ್ಲ ಗೊತ್ತಿಲ್ಲ ಕಿಟ್ಟಿ ಪಾಟೀಲಿ ಒಂದು ಡ್ರೆಸ್ ಕೋಡ್ ಅಂತ ಇರುತ್ತೆ ವಾರ ವಾರ ಒಂದೊಂದ್ ಡ್ರೆಸ್ ಕೋಡ್ ಹೇಳ್ತಾರೆ ಒಂದೇ ಕಲರದ್ದು ಇಲ್ಲ ಸೀರೆ ಉಟ್ಕೊಂಡು ಬರೋದು ಒಂದೇ ಕಲರ್ ಚೂಡಿದಾರ ಹಾಕೊಂಡ್ ಬರೋದು ಇಲ್ಲ ಒಂದೇ ಕಲರ್ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕೊಳ್ಳೋದು ಅದೇ ತರ ಡ್ರೆಸ್ ಕೋಡ್ ಅಂತ ಇರುತ್ತೆ ಅದೇ ತರ ಹೇಳ್ತಾರೆ ನಾವು ಅದೇ ತರ ಹಾಕೊಂಡ್ ಹೋಗ್ಬೇಕು ಅದಕ್ಕೆ ಇವತ್ತು ಮಿಡಿನೂನು ಹೀಲ್ಸ್ ಹಾಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ ಅದಕ್ಕೆ ಹಾಕೊಂಡ್ ಬಂದಿದೀನಿ ಬೇರೆಯವ್ರು ಯಾರೋ ನಾಲಾರು ನಾಲಾರು ನಾಲ್ಕು ತರ ಮಾತಾಡ್ತಾರೆ ಅಂತ ನಾವ್ ಯಾಕತ್ತೆ ತಲೆ ಕೆಡ್ಸ್ಕೋಬೇಕು ನಮ್ಗೆ ಇಷ್ಟ ಬಂದಂಗೆ ನಾವು ಬದುಕಬೇಕು ಬೇರೆಯವ್ರು ಅನ್ನೋದಕ್ಕೆಲ್ಲ ತಲೆ ಕೆಡ್ಸ್ಕೋಬಾರ್ದು ಈಗ ಏನೇ ಹೇಳಿದ್ರು ನಿಂಗೆ ತಲೆಗೆ ಹೋಗಲ್ಲ ಕಣಮ್ಮಿ ಯಾಕಂದ್ರೆ ನಿನಗೆ ಭಯ ನಯ ಇಲ್ಲ ಯಾರ್ ಭಯ ಐತೆ ಅತ್ತೆ ಭಯ ಆಯ್ತಾ ಮಾವನ್ ಭಯ ಆಯ್ತಾ ಇಲ್ಲ ಗಂಡನ್ ಭಯ ಆಯ್ತಾ ಯಾವುದು ಇಲ್ಲ ಇದ್ಯಾವ್ದೋ ಒಂದು ಕಿಟ್ಟಿ ಪಟ್ಟಿ ಅಂತ ಸೇರ್ಕೊಂಡೆ ಸೇರ್ಕೊಂಡೆ ವಾರ ವಾರ ಒಂದೊಂದು ಡ್ರೆಸ್ ಅಂತೆ ಸೀರೆ ಅಂತೆ ಇದು ಹಾಕೊಂಡು ಹೋಗೋ ಕೇಳಾರೆ ಅಂತ ಒಂದ್ಸರಿ ಇದೇ ಆತ್ ನೋಡು ಬರೀ ದುಡಿದ ದುಡ್ಡೆಲ್ಲ ಬರೀ ನಿನ್ ಡ್ರೆಸ್ ಸ್ಲೀಪರ್ಗೆ ಆಗ್ತಾ ಐತಿ ಮತ್ತೆ ನೀವ್ ಮಾತ್ರ ಯಾಕೆ ಹಿಂಗೆ ಅಪೋಸ್ ಮಾಡ್ತೀರಾ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅವ್ರ ಮನೇಲೂ ಅತ್ತೆ ಮಾವ ಎಲ್ಲರೂ ಇದ್ದಾರೆ ಆದ್ರೆ ಅವ್ರಿಗೆ ಯಾರು ಅವ್ರ ಅತ್ತೆ ಮಾವ ಏನು ಅನ್ನೋಲ್ಲ ಅಂತೆ ಇಷ್ಟ ಬಂದಂಗೆ ಹಾಕೋಬೋದಂತೆ ಅದೇ ನೀವು ಮಾತ್ರ ಯಾಕತ್ತೆ ನನ್ಗೆ ಯಾವುದೇ ತರ ಡ್ರೆಸ್ ಹಾಕಿದ್ರು ಹಂಗೆ ಹಿಂಗೆ ಮೇಲೆ ಬರ್ತೀರಾ ಹಂಗೇನೆ ಏನಮ್ಮೆ ಅಂತಿದ್ಯಾ ನೀನು ನಾನು ನಿಮ್ಗೆ ಬುದ್ಧಿವಾದ ಹೇಳಿದ್ರೆ ಮೇಲೆ ಗೊತ್ತಿನ ನಿಮ್ಗೆ ಹೆಂಗ್ ಸರ್ ಬರುತ್ತೆ ಹಂಗೆ ಆಡು ನಾವ್ ಈಗ ಹೇಳೋ ಮಾತೆಲ್ಲ ನಿಮ್ಗೆ ಬೀಳ್ತವೆ ನಿಮ್ಗೆ ಆಡಿದ್ದೇ ಆಟ ಅಲ್ಲ ಈಗ ಅತ್ತೆ ಈಗ ಏನಿದ್ರು ನಿಮ್ ಕಿಟ್ಟಿ ಪಾರ್ಟಿ ಕಿಟ್ಟಿ ಪಾಟಿಗೆ ಹೋಗಿ ಎಂಜಾಯ್ ಮಾಡೋದು ಏನ್ ಹಾಕೊಂಡ್ ಬಂದಾಳೆ ಇವಳೇನ್ ಹಾಕೊಂಡ್ ಬಂದಾಳೆ ಅವಳೆ ಅಂತ ಸರ ಹಾಕೊಂಡ್ ಬಂದಾಳೆ ಇವಳೆ ಅದ ಕಿವಿ ಇಕ್ಕೊಂಬಂದಾಳೆ ಇವಾಗೆಲ್ಲ ನಿಮ್ ತಲೆಗೆ ಅದೇ ಓಡ್ತೇತಿ ನಿಮ್ಗೆ ಆತಕ್ಕೆ ಮನೆ ಮಠ ಸಂಸಾರ ಚಿಂತೆ ನಿಮ್ಗೆ ಯಾಕೆ ಹೇಳ್ರಿ ಹೋಗ್ ಹೋಗು ಅಲ್ಲಿ ಹೋಗಿ ಅದೇನ ಕಿಟ್ಟಿ ಪಾಟಿಗೆ ಅದೇನು ಉದ್ದುರಿತಿರೋ ಊರಿಯಾಗ ಹೋಗಿ ಟೂ ಮಚ್ ನಮ್ ಕಿಟ್ಟಿ ಇರಲ್ಲ ನೋಡಿ ಮಾಡ್ತೀಯಾ ನೀನು ಹಿಂಗೆಲ್ಲ ರೆಡಿ ಆಗಿ ಹೋದ್ರೆ ಊರ ನಿಂತ್ಕೊಂಡ್ ನೋಡ್ತಾರಲ್ಲ ಮಾನ ಮರ್ಯಾದೆ ಹೋಗೋದ್ ಯಾರ್ದಮ್ಮ ನಮ್ ಮನೆ ತನದ್ದೇ ಅದಕ್ಕೆ ನಾನಿವೇ ಮಾತಾಡೋದು ಯಾವಳೋಂತಳ ಅಂತ ಅದನ್ನ ನೀನು ಕಲ್ತ್ಕೊಂಡ್ರೆ ಹೆಂಗಮ್ಮಿ ಅತ್ತೆ ನನ್ ಗಂಡನ ಏನು ಅನ್ನಲ್ಲ ಯಾಕತ್ತೆ ನೀವ್ ಇಷ್ಟೊಂದು ಬುದ್ಧಿವಾದ ಹೇಳಿದ್ರೆ ಹಿಂಗಾಡ್ತಿಯಲ್ಲ ಏನು ಬುದ್ಧಿನ ಹೇಳಕಿಲ್ಲ ಆದರು ನಿನ್ ಗಂಡ ಬಾಯಿ ಮುಚ್ಕೊಂಡಿರ್ತಾನೆ ಏನೇ ಮಾಡಿದ್ರು ಅದೇ ಮೋಡಿ ಮಾಡಿದ್ಯಾ ಏನೋ ಹಂಗಂತೇಳಿ ಮನೆಗಿರ ಹಿರಿಯರಾದರು ನಾವು ನೀವೇನೇ ಮಾಡಿದ್ರು ಬಾಯಿ ಮುಚ್ಕೊಂಡಿರ್ಬೇಕಂತ ಏನಿಲ್ಲ ಕಣಮ್ಮಿ ಅತ್ತೆ ನೀವು ಎಷ್ಟೇ ಕಾಲ್ ಮೇಲೆ ಕಲ್ಲು ಎತ್ತಕೊಂಡ್ರು ನಾನು ಹೀಗೇನೆ ಇರೋದು ಇಷ್ಟ ಬಂದಂಗೆ ಇರೋದು ಇದನ್ನ ನಿಮಗೆ ನೋಡಿ ಆಗಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಈಗ ನನಗೆ ಕಿಟ್ಟಿಪಾಟಿಗೆ ಟೈಮ್ ಆಗ್ತಾ ಇದೆ ಸುಮ್ನೆ ನನ್ನ ಹತ್ರ ಜಗಳ ಮಾಡಬೇಡಿ ನೀವು ನಾನೀಗ ಹೊರಡ್ತಿದ್ದೀನಿ ನಿಮ್ಗೂ ಬೇಕಾದ್ರೆ ಏನಾದ್ರೂ ಹೇಳಿ ತಿನ್ನಕ್ಕೆ ಕಿಟ್ಟಿ ಪಾಟೀಲಿ ಮಿಕ್ಕಿದ್ರೆ ತರ್ಸ್ತೀನಿ ಇಷ್ಟವಾಗಿದ್ದು ಏನಾದ್ರೂ ಇದ್ರೆ ಫೋನ್ ಮಾಡಿ ನಂಗೆ ನಿಮ್ಮ ಹತ್ರ ಗಲಾಟಿ ಮಾಡ್ಕೊಂಡು ಕುತ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ ಟೈಮು ಇಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ನನಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ ನೋಡಿದ್ರೆ ಫ್ರೆಂಡ್ಸ್ ಇವ್ರ ಜಾಂಬನ ಇಂಥವರೇ ಇರ್ಬೇಕು ಇಲ್ಲಿ ಮಳೆ ಬಂದು ಬೆಳೆ ಎಲ್ಲ ಕೊಚ್ಕೊಂಡು ಹೋಗ್ಯತಲ್ಲಪ್ಪ ಹಾಕಿದ ದುಡ್ಡೆಲ್ಲನಾ ಹಾಳಾಗೋಯ್ತಲ್ಲಪ್ಪ ಏನ್ ಮಾಡೋದು ಮಳೆ ಜಾಸ್ತಿ ಬಂದು ಬೆಳೆ ಇಲ್ಲ ಹೆಂಗಪ್ಪ ಮನೆತನ ನಡೆಸೋದು ದುಡ್ಡು ಹೆಂಗಪ್ಪ ತರೋದು ಅಂತ ನಾವು ಯೋಚನೆ ಮಾಡ್ತಿದ್ರೆ ಇವ್ರು ಕೂತ್ಕೊಂಡು ಮಳೆಗಾಲದಲ್ಲಿ ಕಿಟ್ಟಿ ಪಾರ್ಟಿ ಮಾಡ್ತಾರಂತೆ ಕಿಟ್ಟಿ ಪಾರ್ಟಿ ಅದಕ್ಕೋಸ್ಟು ಡ್ರೆಸ್ ಕೋಡ್ ಅಂತೆ ಅದಂತೆ ಇದಂತೆ ಈ ತರ ಮಾಡೋರ್ಗೆ ಏನ್ ಹೇಳ್ಬೇಕು ನೀವೇ ಒಂದ್ ಸ್ವಲ್ಪ ಉಗಿರಿ ಫ್ರೆಂಡ್ಸ್ ಯಾಕ ರಂಗಕಯ್ಯ ರಂಗಕಯ್ಯ ಯಾಯ್ ನೀನ್ ಸುಮ್ನೆ ಇದೆಯಲ್ಲ ನಿನ್ ಸೊಸೆ ಅಂತ ಡ್ರೆಸ್ ಹಾಕೊಂಡು ಊರು ತುಂಬಾ ಓಡಾಡ್ತಾಳೆ ಏನೇ ಹೇಳ್ತಿಯಲ್ಲ ಸ್ಮಕ ಯಾಕ ಯಾಕ ಇಲ್ಲೇ ಕುಕೊಂಡಿದ್ಯಾ ಬಾಕ್ಲಾಗೆ ನಿನ್ ಸೊಸೆ ಇಲ್ಲ ಸಿನೆ ಹೋದ್ಲು ನೋಡ್ಲಿಲ್ವೇ ನೀನ್ ಅವಳು ಎಲ್ಲ ನೋಡಿದ್ ನಮ್ಮ ಈ ಕಣ್ಣಾಗಿ ಇನ್ನು ಏನೇನ್ ನೋಡ್ಬೇಕ ಏನೋ ನಾನು ಏನಾದ್ರು ಅಂದ್ರೆ ನನ್ ನೀನ್ ಯಾರು ಕೇಳಕ್ಕೆ ನನ್ನ ಇಷ್ಟ ನಾನು ಹಾಕೊಂಡು ಹೋಗ್ತೀನಿ ಅಂತನಾ ಬಾಯ್ ಬಾಯ್ ಮಾಡಿ ಓದ್ಲಮ್ಮ ಏನ್ ಮಾಡ್ಬೇಕಿಂತ ಅವ್ರಿಗೆ ಹೇಳ್ರಿ ಯಾಕೋ ಊರಾಗೆಲ್ಲಾನ ಗಂಡುಸ್ರೆಲ್ಲ ನಿನ್ ಸೊಸೆ ನಿಂತ್ಕೊಂಡು ನೋಡ್ತಿದ್ರು ಕಣಕ್ಕ ಆ ಬಾ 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 ರಂಗ ಮುಂದ್ ಸೊಸೆ ನೋಡ್ರು ಅವಳ ಡ್ರೆಸ್ ನೋಡ್ರು ಅವಳು ಬ್ಯಾಗ್ ನೋಡ್ರು ಅವಳ ಮೆಟ್ಟು ನೋಡ್ರು ಅಂತ ಹೇಳಿ ಈಗ ಯಾಕ ಊರಂಗ ಮುದುಕರು ಸಮೇತ ನಿಂತ್ಕೊಂಡು ನೋಡ್ತಿದ್ರು ಕಣ ಅದಕ್ಕೆ ನಾನುನು ನಿಂಗಮ್ಮ ನಿಂತ ಹೇಳಿ ಅಂತ ಬಂದ್ವಿ ಕಣ ಯಾಕ ಒಂದ್ ಇಟ್ಟು ಬುದ್ಧಿವೇಳಿ ನೆಟ್ ಬಂದಿಟ್ಟ ಹಾಕಿ ಮಕ್ಕ ಆ ಲಕ್ಷ್ಮೇ ಸೀರೆ ಉಟ್ಕೊಂಬದ ಇಲ್ಲ ಇವಾಗ ಯತ್ವ ಚೂಡಿದಾರ ಬಂದ್ ಮೈ ತುಂಬಾ ಅವು ಅವನ ಹಾಕೊಂಡು ಹೋಗ ಅಂತ ಕೇಳೋದಲ್ಲ ಹಾಕಿರ ಮಿಡ್ಡಿ ಹಾಕೊಂಡ್ ಹೋಗ್ತಾವಳೆ ನೀನ್ ಸುಮ್ನೆ ಇದ್ಯಾಲ ಯಾಕೆ ಯೋಟ್ ಹೇಳಿದ್ರು ಹಂಗೆ ಆಡ್ತಾಳೆ ನನ್ನ ಇಷ್ಟ ನೀನ್ ಯಾರು ಕೇಳಾಕೆಂತ ಮಾತಾಡ್ತಾಳೆ ಒಂದು ಈಟನ ಭಯ ನಾಯ ಇಲ್ಲ ವಾರ ಒಬ್ಬೊಬ್ಬರು ಮನೆಗ್ ಯಾತ ಪಾರ್ಟಿ ಅಂತೆ ಅವ್ರು ಹೇಳಿದ್ನೆ ಮಾಡ್ಕೊಂಡು ಯಾತಾತ್ ಮಾಡಿರ್ತಾರ ತಿಂದು ಬರದಂತೆ ಅದಕೊಂಡ್ ಡ್ರೆಸ್ ಇಂತದೇಳ್ ಡ್ರೆಸ್ ಹಾಕೊಂಡ್ ಅಂತ ಹೇಳ್ತಾರಂತೆ ಅಯ್ಯೋ ನೋಡಕ್ ಆಗಲ್ವಿ ಬಯ ನಾ ಏನ್ ಹೇಳ್ತೀಯ ಎದರಿಗೆ ಮಾತಾಡಿ ಹೋಗ್ತಾಳೆ ು ದೊಡ್ಡವರು ನೂತನವಾಗಿ ನಡ್ಕೋಬೇಕು ಅವ್ರ ತೆಗೆ ಅಂತನ ಒಂದಿಟ್ಟು ಆ ಏನನ ನಯ ನಾಜುಕ ಇರೋರ್ತಾಗ ಆತನ ಮಾತಾಡಿಯ ಇಂಥರ ತಗೇನೇ ಮಾತಾಡ್ತೀಯ ಅಲ್ಲಿ ಬರೋಳೆಲ್ಲ ಅವಳು ಅಂತಾಳೇನೆ ಅಂತರ ಜೊತೆಗೆ ಸೇರ್ಕೊಂಡು ಇವಳು ಕೆಟ್ಟು ಮೆಟ್ಟಿಡ್ದು ಮುಂಚೆ ಒಂದಿಟ್ಟು ನೆಟ್ಗಾನ ಇರೋಳು ಹೇಳಿ ಕೇಳ್ಕೊಂಡು ಮೆನಕ್ಕೆ ಅಪ್ಪ ಇರೋಳು ಈಗ ಆತ ಚಿಟ್ಟಿ ಸೇರಿ ಇವಳಮ್ಮ ಮಾತೇ ಕೇಳ್ದಂಗೆ ಆಗೇಳ ಅಲ್ಲ ಯಾಕೋ ಇದ್ರೆ ಇಂಥ ಡ್ರೆಸ್ ಹಾಕೊಂಡು ನಡ್ಕೊಂಡು ಹೋದ್ರೆ ಅಲ್ಲಿ ಎಲ್ಲಾರು ಹಾಕಿ ಬಿಡತ್ತ ಅವ್ರ ಮಧ್ಯೆ ನಾವು ಒಬ್ರು ಅಂತೆ ಒಬ್ರು ಅಂತ ಹೇಳಿ ಅಂದ್ಕೊಂತಾರೆ ಈ ಹಳ್ಳಿಗಳಿಗೆ ಹಿಂಗೆಲ್ಲಾ ಹಾಕೊಂಡ್ರಿ ಏನಕ್ಕ ನಾ ಏನೋ ಟಿ ಸಿ ಬರಲ್ವೇನು ನನಗೂ ಅದೇ ಬೇಕಾಗಿರೋದು ಅವಳು ಬರ್ತಾಳಲ್ಲ ಇವಾಗ ಸಂಜೆಗಾದ್ರು ಬರ್ತಾಳಲ್ಲ ಅವಾಗ ಬರಬೇಕಾದ್ರೆ ಬಿದ್ದು ಎದ್ದು ನಾಯಿ ಎಲ್ಲ ಒಟ್ಟಿ ಬಂದು ಮನೆಗೆ ಬರ್ಬೇಕು ಇನ್ನೊಂದು ಸರಿ ಅವಳಿಗೆ ಅಂತ ಡ್ರೊಸ್ಸೆ ಹಾಕ್ಬಾರ್ದು ಹಳ್ಳಿಗಳಿಂತ ಹಾಕಿದ್ರೆ ಮನುಷ್ಯರಲ್ದಿದ್ರು ಪ್ರಾಣಿಗಳಾದ್ರೂ ನಮ್ಮನ್ನು ಒಟ್ಟಿಗೆ ಬರ್ತಾವೆ ಎಂಬ ಭಯ ಬರ್ಬೇಕೆ ಹಂಗಾಗ್ಬೇಕಣೆ ಹಂಗಾದ್ರೆ ನನ್ಗುನು ಬೋಲ್ ಚೆನ್ನಾಗಿ ತಪ್ಪಾ ಹೇಳ್ತೀಯಾ ಆಮೇಲೆ ಲೋಟಿಸ್ ಬಂದು ಆ ಮಿಡಿಗಳ ಓಡಾಕ್ ಬರ್ದೇನೆ ಎದ್ದು ಬಿದ್ದು ಬಂದು ಏನ್ ಹಂಗೆ ಎದ್ದು ಬಿದ್ದು ಮನೆಗೆ ಬರ್ಬೇಕು ಇನ್ನೊ ಸರಿ ಅಂತ ಬಟ್ಟೆ ಹಾಕ್ಬಾರ್ದು ಅಲ್ಲ ಯಾಕ ಕಣಕ್ಕನೇ ಬೈಕೆಲ್ಲಾ ಹೋಳು ಇವಳ ಬೈಕಿನಂತೆ ಅವ್ಳ ಅವತಾರ ಎಂತದ್ದು ಅಂತ ಇಲ್ಲಿ ಚಾಳಿ ಹೇಳಕ್ ಬಂದಾಳ ಇವ್ ಅಂದ್ರೆ ನಾನೇ ಬೈಕಿನಿ ಅಂತ ಹೇಳಕ್ ಬತ್ತಾಳ ಇವಳು ಬೋಲರ ಲಕ್ಷ್ಮಿ ಲೋಸ್ಮಾಕ್ ಇವಳು ತಂದಿಕ್ಕ ಬತ್ತಾಳೆ ಲಕ್ಷ್ಮಿ ಇದೇನೇ ಯಾಕ ಇಂತ ಬಿರುದ್ ಕೊಟ್ಟಲ್ಲ ಯಾಕ ನನ್ಗೆ ಮತ್ತೆ

ನೋಡಣಿ ಗೊತ್ತಾಳಲ್ಲಾ ಬರ್ಬೇಕಾರೆ ನಾ ಇಟ್ಟಿ ಬರ್ಬೇಕು ಹಂಗಂತ ದೇವ್ರನ್ನ ಅಲ್ಲ ಯಾಕೋ ಅಯ್ಯತ್ರ ಈಟುದ ಮೆಟ್ ಬೇರೆ ಹೋಗಿ ನೀನು ಸೋಸೆ ನಮ್ಮ ವಾಟ ಆ ರೋಡ್ ಅಲ್ಲ ಸಿಟಿಯಾಗಾದ್ರೆ ಅಂತ ಮೆಟ್ ಹೋದ್ರು ಹೇಳ್ತೇತಿ ಇದು ಬರೇ ಮಳೆ ಬಂದು ಕಲ್ಲೆಲ್ಲ ತೇಲಾವ ರೋಡಗೆ ನಾವೇ ನೆಟ್ಟು ಹೋದ್ರೂನು ಎಲ್ಲ ಬಿದ್ದಂಗ ಆ ಚರಂಡಿ ಚರಂಡಿಗಳು ಅಲ್ಲೆದಲ್ಲೇ ನೀರ್ ನಿಂತ್ಕೊಂಡವ್ ನಾ ನೀರ್ನ ದಾಟ್ಬೇಕಂದ್ರೆ ಇಟ್ಟದ್ದ ಕಾಲ್ ಹಾಕ್ಬೇಕು ಅಂತ ಕಾಲ್ ಹಾಕಿರಾಮಿಡಿಕಿತ್ಕೊಂಡೋಗಿ ಬಿದ್ಗಿದ್ರೆ ಏನ್ ಮಾಡ್ತೀಯ ಯಾಕ ಬೀಳಿ ಸುಂಕಿರೆ ನಿಂಗಮ್ಮ ಹಂಗೆ ಆಗ್ಬೇಕು ಹಂಗೆ ಆದ್ರೆ ಈಗಮ್ಮ ನನಗೆ ಹಂಗೆ ಆಲ್ ಕುಡಿದ್ರೆ ಸಂತೋಷ